ನನ್ನ ಕವನದ ಶೀರ್ಷಿಕೆ ಕವಿ ಹಾಡಿದ ಮಾತು ಅರ್ಥವಾಗದೆ ವಾಯ್ತು ಕಾಗೆಗೆ. ನಾ ಹಾಡಿದ ಮಾತು ಏನು ಅರ್ಥವಾಗದೆ ಆಗಿದೆ ಒಬ್ಬರಿಗೆ. ನಾ ಮಾತನಾಡಲು ನಿಂತರೆ ಹೆಣ್ಣಿನ ಸೌಂದರ್ಯ ನಿಸರ್ಗದ ವರ್ಣನೆ ಕಂಗೊಳಿಸುವಂತಿದೆ ಕೇಳಿದವರಿಗೆ. ಬೀಸ ಕಲ್ಲಿನೊಳಗೆ ಬೀಳುವ ಕಾಳು ಸಣ್ಣಾದ ಗಂಧದ ಹಿಟ್ಟಿನಂತೆ ನಾ ಹಾಡಿದ ಮಾತು ಕೇಳಿದವರಿಗೆ. ಯಾಕೆ ನಾ ಹಾಡಿದ ಮಾತು ಅರ್ಥವಾಗದೆ ಆಗಿದೆ ಒಬ್ಬರಿಗೆ. ಮಾತು ಆಡಿದರೆ ದನ ಚಿನ್ನ ಧರಣಿ ಧಾನ್ಯ ಕೊಟ್ಟು ಕೇಳುವಂಗಿರಬೇಕು ಆಡಿದ ಮಾತಿಗೆ. ಮಾತನಾಡಲು ನಿಂತರೆ ಹದಿಹರಿಯದ ವಯಸ್ಸನ್ನು ಮುಪ್ಪಾಗುವಂಗಿರಬಾರದು ಕೇಳಿದವರಿಗೆ. ತುಟಿ ಬಿಚ್ಚಿ ಮಾತನಾಡಿದರೆ ನನ್ನ ನಿನ್ನ ಸ್ನೇಹ ಸಮುದ್ರದಷ್ಟು ಬೆಳೆದೀತು. ತುಟಿ ಕಚ್ಚಿ ದೊಡ್ಡ ಗನಿಯಿಂದ ಕಣ್ಣು ಕೆಂಪಗೆ ಮಾಡಿ ಮುಖಕ್ಕೆ ಮುಖ ನೋಡಿ ಮಾತನಾಡಿದರೆ ನನ್ನ ನಿನ್ನ ಸ್ನೇಹ ಚೂಜಿಯಷ್ಟು ಜಾಗ ಸಿಗದೆ ಅಳೆದೀತು. ಮಾತು ಬಲ್ಲವನಿಗೆ ಮರ್ಯಾದೆ ಇದೆ ಎಂದು ಬಲ್ಲಂಗೆ ಮಾತನಾಡಿದರೆ ತಿರುಗೇಟು ಬಿದ್ದೀತು ನೀ ಆಡಿದ ಮಾತಿಗೆ. ಅಧಿಕಾರ ದರ್ಪ ಎಂದು ಬಂದು ಹೋಗುವುದು, ಸ್ನೇಹ ಬಂದು ಹೋಗುವುದು ಅಲ್ಲ, ನೀ ಉಳಿಸಿಕೋ ಕೊನೆಯವರೆಗೂ. ಜೀವನ ಸಾಗಿಸೋಕೆ ಕಾಯಕವೇ ಮುನ್ನಡೆಸುವುದು ಕೊನೆಯವರೆಗೆ. ಕಾಯಕ ಬೇರೆ ಬೇರೆ ಆದರೆ ಎಲ್ಲರೂ ನಡೆಸುವ ಜೀವನ ಒಂದೇ. ನಾ ಹೇಳುವುದು ಒಬ್ಬರಿಗೆ, ನಾನೆಚ್ಚು ನೀನೆಚ್ಚು ಎಂದು ಕಾಯಕದ ಮೇಲೆ ಕೀಳಿರ್ಮೆ ತೋರಬೇಡ. ಮುಂದೆ ಮುಂದೆ ಜಿಗಿಯುವ ನಮ್ಮ ಕಾಯಕ ನೀ ತಿಳಿದು ನಡೆ ಮೆಲ್ಲಗೆ. ಧನ್ಯವಾದಗಳು.